ಮಗಳೇ, ನೀನು ಈ ಮನೆಗೆ ಬಂದಾಗಿನಿಂದಲೂ ಪ್ರತಿನಿತ್ಯ ಪೂಜೆ ಪುನಸ್ಕಾರ ಎಲ್ಲವನ್ನೂ ಮಾಡುತ್ತಿರುವಿಯಲ್ಲ. ದೇವರಲ್ಲಿ ಅಂತದೇನು ಹರಕೆ ಹೊತ್ತಿದೆಯಮ್ಮ? ಅಪ್ಪ, ಎತ್ತ ತಂದೆ ದೇವ್ರಕ್ಕಿಂತ ಹೆಚ್ಚಾಗಿರ್ಬೇಕಾದ್ರೆ ದೇವ್ರ ಹತ್ರ ಏನಂತ ಬೇಡ್ಕೊಳ್ಳಿ ಅಪ್ಪ. ಹೆತ್ತ ತಾಯಿ ಸತ್ತು ಹೋದ್ಮೇಲೆ ಮುತ್ತಿನ ಹಾರದಂತೆ ನಿನ್ನ ತೊಡೆ ಮೇಲೆ ಇಟ್ಟು ಜೋಪಾನ ಮಾಡಿದೀಯ. ಹ್ಮ್. ಎಷ್ಟೇ ಕಷ್ಟಗಳು ಬಂದ್ರು ಆ ಕಷ್ಟಗಳಲ್ಲಿ ನೊಂದು ಬೆಂದು ರಕ್ತವನ್ನು ಸುಟ್ಟುಕೊಂಡು ನನಗೆ ವಿದ್ಯೆಯನ್ನು ಕಲಿಸಿಕೊಟ್ಟು ಬುದ್ಧಿವಂತಳನಾಗಿ ಮಾಡಿದೀಯ. ಹೆತ್ತ ತಾಯಿಯ ಹಾಲು ಕಾಣದಿದ್ದರೂ ಚಿಂತೆ ಇಲ್ಲ, ಪ್ರೀತಿಯ ಪೂರ್ವಕವಾಗಿ ನನಗೆ ಎಲ್ಲವನ್ನು ಕರುಣಿಸಿಕೊಟ್ಟಿದ್ದೀಯ, ಕಲಿಸಿಕೊಟ್ಟಿದ್ದೀಯ ಅಪ್ಪ. ನೋಡಪ್ಪ, ಈಗ ನಿಮ್ಮ ಮಾತಿನ ಮಗಳಾಗಿ ನಿಮ್ಮ ಮಾತಿನಂತೆ ಎಲ್ಲವನ್ನು ಕೇಳಿಕೊಂಡು ಈಗ ನಿಮ್ಮ ಮುಂದೆ ಬಂದು ನಿಂತಿದ್ದೀನಪ್ಪ. ಹೌದು ಮಗಳೇ, ನೀನು ಹೇಳುವ ಮಾತು ಸತ್ಯವಿದೆಯಮ್ಮ. ನಿನ್ನನ್ನು ಇಷ್ಟೊಂದು ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣವಿದೆಯಮ್ಮ. ನಿನ್ನ ಹೆತ್ತಮ್ಮ ನೀನು ಭೂಮಿಗೆ ಬಿದ್ದ ತಕ್ಷಣ ಸತ್ತು ಹೋದಳು ಮಗಳೇ. ನೀನು ಸಾಯುವ ಮುನ್ನ ನಿನ್ನ ತಾಯಿ ನನ್ನಿಂದ ಒಂದು ವಚನ ತೆಗೆದುಕೊಂಡಿದ್ದಾಳೆ. ನನಗೆ ಹುಟ್ಟುವ ಮಗು ಹೆಣ್ಣಾಗಲಿ ಗಂಡಾಗಲಿ ಕಾಣುವವರ ಕಣ್ಣಲ್ಲಿ ಕೀಳಾಗದೆ ಕೈ ಒಡ್ಡುವ ಮಗಳಾಗಬಾರದೆಂದು. ಸಮಾಜದಲ್ಲಿ ಸುಶಿಕ್ಷಿತರು ಸೌಜನ್ಯರು ಬಾಳ್ವೆಯಂತೆ ಬೆಳಸು ಎಂದು ಹೇಳಿ ನಿನ್ನ ತಾಯಿ ಕೊನೆಯುಸಿರುಗೈದಳು ಮಗಳೇ, ಕೊನೆಯುಸಿರುಗೈದಳು. ಅವಳ ಅಭಿಲಾಷೆಯಂತೆ ನಿನ್ನನ್ನು ಹೆಜ್ಜೆ ಹೆಜ್ಜೆಗೆ ಎಚ್ಚರ ವಹಿಸಿ ಚೊಕ್ಕಾದ ಚಿನ್ನದಂತೆ ಬೆಳೆಸಿದ್ದೇನೆ ಮಗಳೇ, ಚೊಕ್ಕಾದ ಚಿನ್ನದಂತೆ ಬೆಳೆಸಿದ್ದೇನೆ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತ ಬರುತ್ತದೆ ಅಮ್ಮ. ಬೆಳೆದ ನಿಂತ ಮಗಳಿಗೆ ಮದುವೆ ಒಂದು ಮಾಡಿ ಮುಗಿಸಿದರೆ ನನ್ನ ಮನದ ಆಸೆ ಮುಗಿದು ಹೋಯಿತು ಮಗಳೇ, ಮುಗಿದು. ಅಪ್ಪ, ಹೆತ್ತ ಮಗಳ ಭವಿಷ್ಯಕ್ಕಾಗಿ ನಿನ್ನ ಪ್ರಾಣವನ್ನೇ ಮುಡುಪಾಗಿಟ್ಟಿದೆಯಾ ಅಪ್ಪ. ಹೆತ್ತ ತಾಯಿಯನ್ನು ಕಳೆದುಕೊಂಡ ನಾನು ನನ್ನಂತ ಅನಾಥ ಮಕ್ಕಳಿಗೆ ನಿನ್ನ ತಂದೆ ಸಿಗುವುದು ಪುಣ್ಯ ಮಾಡಿರ್ಬೇಕಪ್ಪ, ಪುಣ್ಯ ಮಾಡಿರ್ಬೇಕು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಮಗಳಿಗೆ ಮಾಂಗಲ್ಯ ಭಾಗ್ಯ ದೊರೆಸಿಕೊಡುವುದರಲ್ಲಿ ನೀನು ಮುಂದಾಗಿದೆಯಪ್ಪ. ಈ ಮನೆಯ ಮಾನವಂತರ ಮಗಳಾಗಿ ಎತ್ತ ಕರುಳಿಗೆ ಯಾವುದೇ ಕಳಂಕ ಬರದಂತೆ ಶೀಲದ ಶಿಖರವಾಗಿ ಗಂಡನ ಮನೆಗೆ ಹೋಗಿ ಸತಿ ಸಾವಿತ್ರಿಯಾಗಿ ಬದುಕ್ತೀನಂತ ಸಂತೋಷವಮ್ಮ, ತುಂಬಾ ಸಂತೋಷ. ಈ ಬಡವನ ಮಗಳಾದರೂ ಮಾಡಿಕೊಂಡ ಗಂಡನಿಗೆ ಗರುಡು ಪಕ್ಷಿ ಆಗದೆ ಮನೆಯ ಮುಂದೆ ಬಂದರೆ ಬರ ಮಾಡಿಕೊಳ್ಳುವ ಅರಗಿಣಿ ನೀನಾಗಬೇಕಮ್ಮ. ಮಾನ ಮರ್ಯಾದೆಯ ಮಾತು ಸದಾ ನಿನ್ನ ಜೀವನದಲ್ಲಿರಬೇಕು. ಹುಟ್ಟಿದ ಮನೆಯ ಕೀರ್ತಿ ಕೊಟ್ಟ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಗಬೇಕಮ್ಮ. ಅಂಬಿಕಾ, ಹೊಟ್ಟೆಗೆ ಹಿಟ್ಟು ಇರದಿದ್ದರೂ ಚಿಂತೆ ಇಲ್ಲ, ಗರತಿ ಎಂಬ ಮಾನ ಎಂದು ಬಿಟ್ಟು ಕೊಡಬಾರದಮ್ಮ, ಎಂದು ಬಿಟ್ಟು ಕೊಡಬಾರದು. ಕಟ್ಟಿಕೊಂಡವನಿಗೆ ಗಟ್ಟಿ ಬಂಗಾರವಾಗಬೇಕು, ಅಕ್ಕಪಕ್ಕದವರಿಗೆ ಹಾಲು ಹಣ್ಣಾಗಿ ಪ್ರೀತಿಸಬೇಕು. ಬಾಳಿನುದ್ದಕ್ಕೂ
ನಾಲ್ಕು ಬಂಗಾರದ ಬದುಕು ನಡೆಸೆಂದು ನಾನು ನಿನಗೆ ಕೈ ಮುಗಿದು ಬೇಡಿಕೊಳ್ಳುವೆ. ಧರಣ ಅಪ್ಪ, ನಾನು ನಿಮ್ಮ ರಕ್ತವನ್ನೇ ಹಚ್ಚಿಕೊಂಡು ಹುಟ್ಟಿದವಳಪ್ಪ. ನಿಮ್ಮ ಇಚ್ಛೆಯಂತೆ ಜೀವನ ಉದ್ದಕ್ಕೂ ಎಷ್ಟೇ ಕಷ್ಟಗಳು ಬರಲಿ, ಎಷ್ಟೇ ಕಷ್ಟಗಳು ಬಂದರೂ ಸರಿ, ಅದನ್ನ ಹೊಟ್ಟೆಯಲ್ಲಿ ನುಂಗಿಕೊಂಡು ಧೈರ್ಯದಿಂದ ಮುಂದೆ ಸಾಗ್ತೀನಪ್ಪ. ಅಪ್ಪ, ಮಾನವಂತರ ಮಗಳಾಗಿ ಮಾಡಿಕೊಂಡವನ ಮಡದಿಯಾಗಿ, ನೋಡುವವರ ಕಣ್ಣಿಗೆ ರಕ್ತವಾಗಿ, ಶೀಲದ ಶಿಖರವಾಗಿ ಈ 3 ದಿನದ ಸಂಸಾರದ ಸಂತೆಯನ್ನ ಸಾಗಿಸ್ತೀನಪ್ಪ. ಇದು ನಿನ್ನ ಪಾದ ಎದ್ದೇಳು ಮಗಳೇ, ಎದ್ದೇಳು. ಹಡೆದವರು ಹೇಳಬೇಕಾದ ಮಾತನ್ನೇ ಹೇಳುತ್ತಿದ್ದೇನೆ. ಅಂಬಿಕಾ, ನುಡಿದಂತೆ ನಡೆಯಬೇಕಾದವಳು ನೀನು. ಬಹುಕಾಲ ಉಳಿಯುವ ಹೆಸರು ಉಳಿಸಿಕೊಳ್ಳುವುದು ನಿನ್ನ ಕೈಯಲ್ಲಿದೆ. ಅಂಬಿಕಾ, ಒಂದು ಮಾತು ಹೇಳುತ್ತೇನೆ, ಆ ಮಾತು ಎಂದೂ ಮರೆಯಬಾರದಮ್ಮ. ಅಪ್ಪ, ಏನಪ್ಪ ಅದು? ಹೆಣ್ಣಾದವಳು ತನ್ನ ಜೀವನದಲ್ಲಿ ಎಲ್ಲವನ್ನು ಕಳೆದುಕೊಳ್ಳಲಿ, ಆದರೆ ಹೆಣ್ತನವನ್ನು ಕಳೆದುಕೊಳ್ಳಬಾರದು ಮಗಳೇ. ಹೆಣ್ತನವನ್ನು ಕಳೆದುಕೊಂಡಂತ ಹೆಣ್ಣು ಕಸ ತಿನ್ನುವ ಕತ್ತೆಗಿಂತಲೂ ಕೇಳು. ಆ ಹೆಣ್ಣಾದರೇನು, ಸ್ಮಶಾನಕ್ಕೆ ಹೋಗುವ ಹೆಣವಾದರೆ ಎಷ್ಟೋ ಲೇಸು ಮಗಳೇ, ಎಷ್ಟೋ. ಅಪ್ಪಾಜಿ, ಆಯ್ತು ಅಪ್ಪಾಜಿ. ನಿಮ್ಮ ನ್ಯಾಯ, ನೀತಿ, ಧರ್ಮವನ್ನು ಎಲ್ಲವನ್ನು ಮೆಚ್ಚುವಂತ ಮಗಳಾಗಿ ಇರ್ತೀನಿ, ಆಯ್ತಾ? ಮಗು ಅಂಬಿಕಾ, ನನ್ನ ಆಸೆ ಈಡೇರಿಸುವ ಕೂಸು ನೀನಾದರೆ ನಿನ್ನನ್ನು ವೈಭವದಿಂದ ಮದುವೆ ಮಾಡಿಕೊಂಡ ಗಂಡನ ಮನೆಗೆ ಹೇಗೆ ಕಳಿಸುವೆ ಗೊತ್ತೇನಮ್ಮ? ಹೇಗಪ್ಪ ಕಳಿಸ್ತೀಯಾ? ಹಾಗಾದರೆ ಆಲಿಸು ಕೇಳಮ್ಮ ನನ್ನ ಹಾಡು. ಹೆಣ್ಣಾಗಿ ಹೋದಲ್ಲಿ ಹಣ್ಣಾಗಿ ಬಾಳಲ್ಲಿ, ಹೆಣ್ಣಾಗಿ ಹೋದಲ್ಲಿ ಹಣ್ಣಾಗಿ ಬಾಳಲ್ಲಿ, ತವರಿನ ಕೀರ್ತಿ ನಗು ಚೆಲ್ಲಿ, ತವರಿನ ಕೀರ್ತಿ ನಗು ಚೆಲ್ಲಿ, ನಗು ಚೆಲ್ಲಿ, ನಗು ಚೆಲ್ಲಿ. ಹೆಣ್ಣಾಗಿ ಹೋದಲ್ಲಿ ಹಣ್ಣಾಗಿ ಬಾಳಲ್ಲಿ, ಹೆಣ್ಣಾಗಿ ಹೋದಲ್ಲಿ ಹಣ್ಣಾಗಿ ಬಾಳಲ್ಲಿ, ತವರಿನ ಕೀರ್ತಿ ಚೆಲ್ಲಿ, ನಗು ಚೆಲ್ಲಿ, ನಗು ಚೆಲ್ಲಿ.
ನಿನ್ನ ಮದುವೆ ಹತ್ತಿರ ಬಂತು. ಗೌಡರ ಮನೆಗೆ ಹೋಗಿ ನಿನ್ನ ಮದುವೆ ಬಗ್ಗೆ ವಿಚಾರ ಮಾಡಿಕೊಂಡು ಬರ್ತೀನಮ್ಮ. ನಾನು ಒಂದ್ ಸ್ವಲ್ಪ ಗೌಡರ ಮನೆಗೆ ಹೋಗಿ ಬರ್ಲಮ್ಮ. ಆಯ್ತಮ್ಮ, ನಾನಿನ್ನು ಹೋಗಿ ಬರುವೆ. ಹೆಣ್ಣಾಗಿ ಹೋದಲ್ಲಿ ಹೊನ್ನಾಗಿ